ತನ್ನದ್ದು ಪಾಂಡವರದು ಎನ್ನುವ ಭೇದವಿಲ್ಲದೆ ಅನ್ಯಾಯವಾಗಿ ನಮ್ಮದನ್ನ ಕಬಳಿಸಿದವರು ನೀನು. ಪಾಪಿ, ಶ್ವಾನದ ಗುಣವೇ ಅಲ್ಲ ಬಂದಿನದ್ದು. ಶ್ವಾನ ಮಾಡುವುದೇನು? ದಾರಿಯಲ್ಲಿ ಕಂಡಾಕ್ಷಣದಲ್ಲಿ ಒಮ್ಮೆ ಬೊಗಳುತ್ತದೆ. ನೀವು ಹೆದರಿ ಹೋದ ಬೊಗಳುವುದು ಹೆಚ್ಚು. ಎಲ್ಲಿಯಾದ್ರೂ ಕೈಯಲ್ಲಿ ಬಡಿಗೆ ಹಿಡಿದು ನಿಂತಂತಾದ್ರೆ ಪೃಷ್ಠದಲ್ಲಿ ಬಾಲವನ್ನು ಇಟ್ಟುಕೊಂಡು ಸ್ಥಳ ಬಿಡ್ತಾರೆ. ನೀವು ಮಾಡಿದ್ದದೇ ಅಲ್ವ? ಆವತ್ತು ಬಿಗುಮಾರದ ಮಾತಾಡಿದವ, ಇವತ್ತು ಹೇಳಿ ಹಾಗೆ ಇಲ್ಲಿ ಅಡಗಿ ಕುಳಿತದ್ದು. ಪಾಪಿ ಸುಯೋಧನ, ನಿನ್ನ ಆ ಜನ್ಮ ಹಗೆಯಾಗಿರುವಂತಹ ಭೀಮಸೇನ ಕರೀತಾ ಇದ್ದೇನೆ. ಆವತ್ತು ಕಪಟ ದ್ಯೂತನ ಮೂಲಕವಾಗಿ ನಮ್ಮನ್ನ ವಿಪರಾಂತರಕ್ಕೆ ಕಟ್ಟಿದೆಯಲ್ಲ, ಈ ದಿವಸ ದ್ಯೂತ ಆಡುವೆಯಂತೆ. ಬಾಲ ಬಾಲ ಇಲ್ಲ ಹಗೋ, ಆ ಕಡೆ ನಮ್ಮ ಇವರ ಮಡದಿಯಾಗಿರುವಂತ ಪಾಂಚಾಲೆ ಹೊಸ ಸೀರೆ ಉಟ್ಟು ನಿಂತ್ಕೊಂಡಿದ್ದಾಳೆ. ಅವಳ ಶಾಲೆಗೆ ಕೈಯಿಕ್ಕಿ ಅಪಮಾನಿಸಿದ ಪಾಪಿ ನೀನಲ್ವ? ಇವತ್ತು ಆ ದಟ್ಟಿದೆ ಅಂತಾದ್ರೆ ಬಾ ಬಾ ಬಾ. ಇಷ್ಟು ಹೇಳಿದ್ರೆ ಬರ್ಲಿಕ್ಕಿಲ್ಲ. ನಾನು ಎಷ್ಟು ಮಾಡಿದ್ದೇನೆ ಅನ್ನೋ ನೆನಪಿಸಬೇಕು. ಯಮಪುರ ಕಟ್ಟಿದ ಭಟ ನಾನಲೈ, ಯಮಪುರ ಕಟ್ಟಿದ ಭಟ ನಾನಲೈ. ಪೂರ್ಣ ದುಶಾಸನ ಪುರ ಬನು ಬಗೆದು, ಪೂರ್ಣ ದುಶಾಸನ ಪುರ ಬನು ಬಗೆದು, ಚಂಗರುಳನ್ನು ತೆಗೆದು ಮರತೆಯ ಪಟ ಪಟ. ಪೂರ್ಣ ದುಶಾಸನ ಪುರ ಬನು ತೆಗೆದು ಚಂಗರುಳನ್ನು ನಾನು ಇಷ್ಟೇ ಹೇಳಿದ್ರು ಈ ಕಾರ್ಯಕ್ಕೆ ಇಲ್ಲಿ ಬರ್ಲಿಕ್ಕಿಲ್ಲ. ಆದ್ರೆ ನಾನು ಎಷ್ಟು ಮಾಡಿದ್ದೇನೆ ಅನ್ನೋದು ಅರಿವಾದ್ರೆ ಎತ್ತ ಬಿದ್ದ ಮೇಲೆ ನೀನು ಬರಲೇಬೇಕು. ಆವತ್ತೊಂದು ದಿವಸ ತುಂಬಿದಂತಹ ಸಭೆಯಲ್ಲಿ ನಾವು ಐವರು ಒಂದೊಂದು ಪ್ರತಿಜ್ಞೆಯನ್ನು ಮಾಡಿದ್ದೇವೆ. ದುರುಳ ದುಶ್ಯಾಸನ ಉರವನ್ನ ಬಗೆದು ನನ್ನ ಹೆಂಡತಿಯ ಮುಡಿಯನ್ನು ಆವತ್ತು ಕಟ್ಟಿ ಮುಂದೊಂದು ದಿವಸ ತೊಡೆಯನ್ನು ಮುರಿತೇನೆ ಅಂತ ಪ್ರತಿಜ್ಞೆ ಮಾಡಿದವನು ನಾನು. ಪಾಪಿ, ನಿನ್ನ ತಮ್ಮಂದಿರನ್ನೆಲ್ಲ ಈಗಾಗಲೇ ಯಾವಪುರಕ್ಕೆ ಅಟ್ಟಿದವನು? ಆಡಿದ ಮಾತಿನಂತೆ ದುಶಾಸನ ಉರವನ್ನ ಬಗೆದು ಕೆಂಗರಳನ್ನ ಮಡದಿಯ ಮುಡಿಗೆ ಮುಡಿಸಿದವನು ನಾನು. ಇರುವುದಿನ ಒಂದೇ ಕಾರ್ಯ, ನಿನ್ನ ತೋಳೆಯನ್ನ ಮುರಿಯುವುದು. ಬಾ ಬಾ, ನಿನ್ನ ಬರಿಸೂರು ಹೇಗೆ ಅಂತ ಗೊತ್ತಿಲ್ಲ.